गणपति शारदा नमः नम वैदेह्यम सुरद्रुमतले हईमे महामंटपे मध्ये पुष्पकमासने मणिमये वीरासने संस्थित अग्रे वाचय प्रभंजनसुते परम व्याख्यातम् भरतादिभिः पर ರಾಮಂ ಶ್ಯಾಮಲಂ ಸತ್ಯಂ ಶಿವಂ ಸುಂದರಂ ದಶರಥ ಮಹಾರಾಜನು ಅತ್ಯಂತ ಸಂಭ್ರಮದಿಂದ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದನು ಆದರೆ ದೇವತೆಗಳಿಗೆ ಶ್ರೀರಾಮನು ಪಟ್ಟಾಭಿಷಿಕ್ತನಾಗಿ ಅಯೋಧ್ಯೆಯಲ್ಲೇ ನಿಂತು ಬಿಟ್ಟರೆ ಅರಣ್ಯಕ್ಕೆ ಹೋಗಿ ಅಲ್ಲಿರುವಂತಹ ದಂಡಕಾರಣ್ಯದಲ್ಲಿರುವಂತಹ ರಾಕ್ಷಸರನ್ನು ಕರದೂಷಣರನ್ನು ಸಂಹರಿಸುವರಾರು ಮುಂದೆ ಲಂಕೆಯ ಅಧಿಪತಿಯಾಗಿ ಸಮಸ್ತ ಜಗತ್ತಿನಲ್ಲಿಯೇ ತ್ವಯವನ್ನು ಹರಡುತ್ತಿರುವ ರಾವಣ ಕುಂಭಕರ್ಣಾದಿ ಆ ಎಲ್ಲ ರಾಕ್ಷಸರನ್ನು ಸಂಹರಿಸ ಸಂಹರಿಸುವವರಾರು ಆ ಕಾರಣದಿಂದ ಸರಸ್ವತಿಯ ಸಹಾಯದಿಂದ ಅವರು ಕೈಕೇಯಿಯ ದಾಸಿಯಾಗಿದ್ದ ಕೂನಿ ಮಂಥರೆಯ ಬುದ್ಧಿ ಭ್ರಂಶ ಮಾಡುತ್ತಾರೆ ಆ ಮಂಥೆರೆಯು ಮಾಡಿದ ದುರ್ಬೋಧೆಯಿಂದಾಗಿ ಕೈಕೇಯಿಯು ಕೋಪಗ್ರಹವನ್ನು ಸೇರಿ ದಶರಥನ ಬಳಿಯಲ್ಲಿ ಹಠ ಹಿಡಿದು ಎರಡು ವರವನ್ನು ಕೊಡುವಂತೆ ಕೇಳಿಕೊಳ್ಳುತ್ತಾಳೆ ರಾಮನ ಮೇಲೆ ಆಣೆಯಿಟ್ಟು ಅವಳಿಗೆ ವರವನ್ನು ಕೊಟ್ಟ ನಂತರ ಒಂದು ವರದಿಂದ ಭರತನಿಗೆ ರಾಜ್ಯಾಭಿಷೇಕವನ್ನು ಇನ್ನೊಂದು ವರದಿಂದ ಶ್ರೀರಾಮನು ದಂಡಕಾರಣ್ಯಕ್ಕೆ ವನವಾಸ ಹೋಗಬೇಕೆಂದು ಕೇಳಿಕೊಳ್ಳುತ್ತಾಳೆ ಭರತನಿಗೆ ರಾಜ್ಯವನ್ನು ಕೊಡಲು ಬೇಕಾದರೂ ದಶರಥನು ಒಪ್ಪಿಯಾನು ಆದರೆ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಬೇಕೆನ್ನುವುದು ಆತನಿಗೆ ಜೀರ್ಣಿಸಿಕೊಳ್ಳಲಾಗದಂತಹ ಅತ್ಯಂತ ದುರ್ಭರವಾದ ಸಂಗತಿಯಾಗಿದೆ ಿ ಧುನಿ ಮಾತಾ ಕಹತ ಪರಮ ಆರತ ವಚನ ರಾಮ ರಾಮ ರಘುನಾಥ ಕೈಕೇಯು ಹಿಡಿದಿರುವ ಪಟ್ಟವೆಂಬ ರೋಗವು ಅಸಾಧ್ಯವಾದದು ಎಂದು ವಿಚಾರ ಮಾಡಿ ರಾಜನು ಅತ್ಯಂತ ಆರ್ತನಾಗಿ ಅಯ್ಯೋ ರಾಮ ರಾಮ ರಘುರಾಮ ಹೀಗೆ ಹೇಳುತ್ತಾ ಚ ತಲೆ ಚಚ್ಚಿಕೊಂಡು ನೆಲಕ್ಕುರುಳಿದನು व्याकुलराव शिथिल सब गाता करिनिकल पतरु मनहु निपाता कंठु सुख मुख आवन बानी जनु पाठी नु दीन बिनु पानी पुनि कह वट पुनि कह कटु कठोर कई के मनहु खाय महु देई चौ अंतु अस करत रहू मागु, मागु तुम्ह के ही बल कहेबू दुई की हो ये य भुवाला हसटायि पुभगाला दि कुब आरु कृपानायि कुशल कुशले छहु बचन कि जनि जिमि करुणा करहु तनय धामु धरु धरी सत्यसन्धकु ಸಮರ ನೀ ದಶರಥನು ಅತ್ಯಂತ ವ್ಯಾಕುಲನಾದನು ಕಲ್ಪವೃಕ್ಷವನ್ನು ಒಂದು ಹೆಣ್ಣಾನೆಯು ಕಿತ್ತೆಸೆಯುವಂತೆ ಅವನ ಶರೀರ ಶಿಥಿಲವಾಯಿತು ಗಂಟಲು ಒಣಗಿತ್ತು ಬಾಯಿಂದ ಮಾತೇ ಹೊರಡದು ನೀರಿಲ್ಲದೆ ಚಡಪಡಿಸುವ ಮೀನಿನಂತೆ ವಿಲವಿಲನೆ ಒದ್ದಾಡಿದನು ಹುಣ್ಣಿಗೆ ವಿಷ ಉಳಿಸುವಂತೆ ಕೈಕೇಯಿಯು ಪುನಃ ಕಠೋರವಾಗಿ ಹೀಗೆ ಆಡಿದಳು ಹೀಗೆ ನೀವು ಹಳಿಹಳಿಸುವುದಾಗಿದ್ದರೆ ಪರಬೇಡು ಬೇಡು ಎಂದು ಯಾವ ಧೈರ್ಯದಿಂದ ಹೇಳಿದಿರಿ ಅರಸ ಅಟ್ಟಹಾಸ ತೋರಿ ನಗುವುದು ಮೋರೆ ಸುಂಡರಿಸಿಕೊಳ್ಳುವುದು ಎರಡು ಒಂದೇ ಸಲ ಸಾಧ್ಯವೇ ಒಂದು ವೇಳೆ ಕಂಜೂಸಿಯಾಗಿದ್ದು ದಾನಿ ಎನಿಸಿಕೊಳ್ಳಲು ಸಾಧ್ಯವೇ ಹಾಗೆಯೇ ಯುದ್ಧದಲ್ಲಿ ಪರಾಕ್ರಮವನ್ನು ತೋರಬೇಕು ಆದರೆ ಮೈಗೆ ಗಾಯವಾಗಬಾರದು ಇದೊಂದು ರೀತಿ ಅಕ್ಕಿಯ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಎನ್ನುವಂತೆ ಇದು ಹೇಗೆ ಸಾಧ್ಯ ಒಂದು ಪ್ರತಿಜ್ಞೆಯನ್ನು ಬಿಡಿರಿ ಇಲ್ಲವೇ ಧೈರ್ಯ ತಳೆದು ವರ್ತಿಸಿರಿ ಆದರೆ ಅವಲೇ ಸ್ತ್ರೀಯಂತೆ ಅತ್ತು ಕರೆದು ಮಾಡಬೇಡಿ ಸತ್ಯಸಂಧರಿಗೆ ಶರೀರ ಹೆಂಡತಿ ಮಗ ಮನೆ ಮಠ ಧನ ನೆಲ ಇವೆಲ್ಲ ಹುಲ್ಲು ಕಟ್ಟಿಗೆ ಸಮವೆಂದು ಹೇಳಲಾಗಿದೆ ಕಚು ದೋಷು ನ ತೋರ ಿ ಪಿಸಾಚ ಜಿಮೆ ಕಾಲು ಕಹಾವತ ಮೋರ ಕೈಕೇಯ ಮರ್ಮ ಭೇದಕ ವಚನಗಳನ್ನು ಕೇಳಿ ದಶರಥನು ಎಂತೆಂದನು ನೀನು ಏನು ಬೇಕಾದರೂ ಹೇಳು ಇದರಲ್ಲಿ ನಿನ್ನ ದೋಷವೇನೂ ಇಲ್ಲ ನನ್ನ ಮೃತ್ಯುವೆ ಪಿಶಾಚಿಯಾಗಿ ಬಂದು ನಿನ್ನನ್ನು ಹಿಡಿದು ಈ ರೀತಿ ಮಾತನಾಡಿಸುತ್ತಿದೆ चहतन भरत भूपतहि भोरिस कुमति बसि पापरिणामु भयु कुठाहर जहि विधि भामु शुभ सबसिहि फिरि अवध सुहायि सब गुण धाम राम करिहहि भायि सकल ोहि दिहु पुर राम बेर कलङ्कु मोरचिताहु न जाइहि काउ अबोहि नीकलागकर सोई। लोचन ओट बैठु मुह गोइ जब लगि जहवकर चोरी ತಬಲಗಿ ಜನಿ ಖಚು ಹಸಿ ಬಹೋರಿ ಪಿರಿ ಪಚಿತೈ ಹಸಿ ಅಂತ ಅಭಾಗಿ ಮಾರಸಿ ಗಾಯಿ ನಹಾರೋಲಾಗಿ ಭರತನು ತಾನು ಯುವರಾಜನಾಗಬೇಕೆಂದು ಮರೆತಾದರೂ ಬಯಸನು ವಿಧಿಯ ವೈಪರೀತ್ಯದಿಂದ ನಿನ್ನಲ್ಲಿಯೇ ದುರ್ಬುದ್ಧಿಯು ಹುಟ್ಟಿಕೊಂಡಿದೆ ಇದೆಲ್ಲವೂ ನನ್ನ ಪಾಪಗಳ ಪರಿಣಾಮವಾಗಿದೆ ಅದರಿಂದಲೇ ವಿಧಿಯು ಆ ಸಮಯದಲ್ಲಿ ನನ್ನ ಪಾಲಿಗೆ ಪ್ರತಿಕೂಲವಾಗಿದೆ ನಿನ್ನಿಂದ ಹಾಳಾಗಿಸಲ್ಪಟ್ಟ ಸರ್ವಾಂಗ ಸುಂದರನಾದ ಈ ಅಯೋ ಸರ್ವಾಂಗ ಸುಂದರವಾದ ಈ ಅಯೋಧ್ಯೆಯು ಶ್ರೀರಾಮನ ಆಳ್ವಿಕೆಯಿಂದ ಮರಳಿ ನಳನಳಿಸಿತು ಸಹೋದರರೆಲ್ಲರೂ ಅವನ ಸೇವೆ ಮಾಡುವರು ಶ್ರೀರಾಮನ ಕೀರ್ತಿಯು ತ್ರಿಭುವನಗಳಲ್ಲಿಯೂ ವ್ಯಾಪಿಸಿತು ಆದರೆ ನಿನ್ನ ಕಳಂಕ ಮತ್ತು ನನ್ನ ಪಶ್ಚಾತ್ತಾಪವು ನಮ್ಮ ಮರಣಾನಂತರವೂ ಅಳಿದು ಹೋಗದು ಈಗ ನೀನು ಇಷ್ಟ ಬಂದಂತೆ ಮಾಡು ನನ್ನ ಎದುರಿನಿಂದ ಹೊರಟು ಹೋಗು ನಿನ್ನ ಮೋರೆ ತೋರಿಸಬೇಡ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ನಾನು ಬದುಕಿರುವ ತನಕ ನೀನು ನನ್ನೆದುರಿಗೆ ನನ್ನೊಂದಿಗೆ ಮಾತಾಡಬೇಡ ಎಲೈ ನಿರ್ಭಾಗ್ಯಳೆ ಕೊನೆಗೆ ನೀನು ಪಶ್ಚಾತ್ತಾಪ ಪಡುತ್ತೀಯೇ ನೀನು ಸಣ್ಣ ಚರ್ಮದ ತುಂಡಿಗಾಗಿ ಹಸುವನ್ನೇ ಕೊಲ್ಲುತ್ತಿದ್ದೀಯ ಅಂದರೆ ರಾಜಮಾತೆ ಎಂದು ಕರೆಸಿಕೊಳ್ಳಲು ಭರತನು ನಾಳೆ ರಾಜನಾದರೆ ತಾನು ರಾಜಮಾತೆ ಎಂದು ಕರೆಸಿಕೊಳ್ಳಲು ಅದಕ್ಕಾಗಿ ನಿನ್ನ ಪತಿಯನ್ನೇ ವಧಿಸುತ್ತಿರುವೆ ಪರೇ ರಾವು ಕಹಿ ಕೋಟಿ ಪಿಧಿ ಹೇ ಕರಸಿ ನಿಧಾನು ಕಪಟ ಸಯಾ ಕಹತಿ ಕಚ್ಚು ಜಾಗತಿ ಮನಹೋಮಸಾನು ಎಷ್ಟೋ ವಿಧದಿಂದ ಸಮಜಾಯಿಸಿ ನೀನು ಸರ್ವನಾಶ ಮಾಡುತ್ತಿರುವೆ ಎಂದು ಹೇಳುತ್ತಾ ರಾಜನು ನೆಲಕ್ಕುರುಳಿದನು ಆದರೆ ಕಪಟಪಟುವಾದ ಪಟುವಾದ ಕೈಕೇಯಿಯು ಸ್ಮಶಾನದಲ್ಲಿ ಮೌನವಾಗಿ ಪ್ರೇತಗಳನ್ನು ಆಹ್ವಾನಿಸುವವಳಂತೆ ತುಟಿ ಪಿಟಕ್ಕೆನ್ನಲಿಲ್ಲ ರಾಮ ರಾಮ ರಟ ಬಿ ಜನು ಬಿನು ಪಂಕ ಬಿಹಂಗ ಬಿಹಾಲು ಹೃದಯ ಮನಾವೂರು ಹೋಯಿ ರಾಮ ಹಿ ಜಾಯಿ ಜನಿ ಜನಿಕೋಯಿ

ीना संख धुनि द्वारा षडहि फडहि भाटगुण गावहि गायक सुनति सुनत नृपहि जनुलागहि सायक मङ्गल सकल सुहाहि न कैसे सह विभूषण जैसे ಿಸಿ ಕಾಹು ರಾಮ ರಾಮದರಸವು ಚಾಹು ದಶರಥನು ರಾಮ ರಾಮ ಎಂದು ವಿಲಪಿಸುತ್ತಾ ರೆಕ್ಕೆ ಮುರಿದ ಪಕ್ಷಿಯಂತೆ ಒದ್ದಾಡುತ್ತಿದ್ದನು ಬೆಳಗಾದರೆ ಎಲ್ಲಿ ರಾಮನಿಗೆ ಈ ಸುದ್ದಿ ಮುಟ್ಟಿಸುವರು ಎಂದಿಗೂ ಬೆಳಗಾಗದಿರಲಿ ಎಂದು ಹಾರೈಸುತ್ತಿದ್ದನು ಓ ರಘುಕುಲದ ಮೂಲ ಪುರುಷನೇ ಸೂರ್ಯ ಭಗವಂತನೇ ನೀನು ಉದಯಿಸಲೇ ಬೇಡ ಅಯೋಧ್ಯೆಯ ದುರ್ದಶೆಯನ್ನು ಕಂಡು ನಿನಗೆ ಅಪಾರ ವೇದನೆಯಾದೀತು ಎಂದು ಸೂರ್ಯನನ್ನು ಬೇಡುತ್ತಿದ್ದನು ರಾಜನ ಪ್ರೇಮವನ್ನು ಕೈಕೇಯಿಯ ಕಾಠಿಣ್ಯವನ್ನು ವಿಧಾತನು ಪರಾಕಾಷ್ಠೆಗೆ ತಲುಪಿಸಿದನು ರಾಜನು ವಿಲಾಪಿಸುತ್ತಿರುವಂತೆಯೇ ಬೆಳಕು ಹರಿಯಿತು ರಾಜದ್ವಾರದಲ್ಲಿ ವೇಣು ವೀಣಾ ಮೃದಂಗ ಶಂಖ ಧ್ವನಿಗಳು ಮೊಳಗಿದವು ಒಂದಿ ಮಾಗದರು ಬಿರುದು ಬಾವಲಿಗಳನ್ನು ಒಗ್ಗಡಿಸತೊಡಗಿದರು ಗಾಯಕರು ಗುಣಗಾನ ಮಾಡತೊಡಗಿದರು ಆದರೆ ಇಂದು ಅವು ರಾಜನ ಕಿವಿಗಳಿಗೆ ಶೂಲದಂತೆ ಚುಚ್ಚಿದವು ಪತಿಯೊಡನೆ ಸಹಗವನಗೈಯುವ ಸ್ತ್ರೀಗೆ ಒಡವೆಗಳು ಹಿಡಿಸಿಯಾವೆ ಅಂತೆಯೇ ರಾಜನಿಗೂ ಈ ಮಂಗಳ ಗಾನಗಳು ಕರ್ಣ ಕರ್ಕಶವಾಗಿ ಕಂಡಿತು ಬೆಳಗಾದಾಗ ಪಟ್ಟಾಭಿಷಿಕ್ತನಾಗುವ ಶ್ರೀರಾಮಚಂದ್ರನನ್ನು ನೋಡಬಹುದೆಂಬ ಬಯಕೆಯಿಂದ ನಗರವಾಸಿಗಳಿಗೆ ಆ ರಾತ್ರಿ ನಿದ್ದೆಯೇ ಇರಲಿಲ್ಲ ದ್ವಾರ ವೀರ ಸೇವಕ ಸಚಿವ ಕಹಿ ಉದಿತರಭಿದೇಕಿ ಜಾಗೇವು ಆಜ ಜಾಗೇವು ಅಜಹುನ ಅವಧಪತಿ ಕಾರನು ಕವನು ಬಿಸ ರಾಜದ್ವಾರದಲ್ಲಿ ಮಂತ್ರಿಗಳು ಸೇವಕರು ತಂಡತಂಡವಾಗಿ ನೆರೆದಿದ್ದರು ಸೂರ್ಯೋದಯವಾದರೂ ದಶರಥ ಮಹಾರಾಜರು ಇನ್ನೂ ಎಚ್ಚರವಾಗದಿರಲು ಏನು ವಿಶೇಷ ಕಾರಣವಿರಬಹುದು ಎಂದು ಅವರೆಲ್ಲರೂ ತಮ್ಮ ತಮ್ಮಲ್ಲೇ ಆಡಿಕೊಳ್ಳುತ್ತಿದ್ದರು ಭೂಪುನಿತ ಜಾಗ ಮಹಿ ಬಡ ಅಚರ ಜುಲಾಗ चाहु सुमन्त्र जगावहुजायि कीजिह जिह काजुरजाय सुपायि गये सुमन्त्रुतबरावुरमाहि देखि भयावन जात डिराहि तायिखायि जनुजायि न धेर मानहु विपति बिषाद बसेर ओ चे को गये जहि भवन भूप कैकेयि जय जीव बैठ सिरुनायि देखि भूप गति गयु सुखायि सोच बिकल सोच बिकल बिबर न परेवु मानहु कमलमूलु परिहरेवु। ಸಚಿವು ಸಭೀತ ನಗಿ ಪೂಚಿ ಬೋಲಿ ಅಸುಭ ಭರಿ ಶುಭ ಚೂಭಿ ಮಹಾರಾಜರು ರಾತ್ರಿಯ ಕೊನೆಯ ಜಾವದಲ್ಲಿ ಎದ್ದು ಬಿಡುತ್ತಿದ್ದರು ಆದರೆ ಇಂದು ಇಷ್ಟರವರೆಗೆ ಮಲಗಿರುವುದು ನೋಡಿದರೆ ನಮಗೆ ತುಂಬಾ ಆಶ್ಚರ್ಯವಾಗುತ್ತಿದೆ ಎಲೈ ನೀನು ಹೋಗಿ ಮಹಾರಾಜರನ್ನು ಎಚ್ಚರಿಸು ಅವರ ಅಪ್ಪಣೆ ಪಡೆದು ನಾವೆಲ್ಲ ಕೆಲಸಕ್ಕೆ ತೊಡಗೋಣ ಆಗ ಮಹಾಮಂತ್ರಿ ಸುಮಂತ್ರನು ಅರಮನೆಯನ್ನು ಪ್ರವೇಶಿಸುತ್ತಲೇ ಅಲ್ಲಿಯ ವಿಷಾದಕರ ದೃಶ್ಯವನ್ನು ನೋಡಿ ಭಯಗೊಂಡನು ಅಲ್ಲಿ ಅದೃಶ್ಯವಾಗಿದ್ದ ಯಾವುದೋ ಭೂತವು ತನ್ನನ್ನು ತಿನ್ನಲು ಬರುತ್ತದೋ ಎಂದು ಅವನಿಗೆ ಅನಿಸಿತು ವಿಷಾದ ಹಾಗೂ ವಿಪತ್ತಿಗಳು ಅಲ್ಲಿ ಬೀಡು ಬಿಟ್ಟಿರುವಂತೆ ಕಂಡಿತು ಕೇಳಿದರೆ ಯಾರೂ ಮಾತಾಡಲೊಳ್ಳರು ಕೊನೆಗೆ ಅವನು ದಶರಥ ಮಹಾರಾಜರು ಕೈಕೇಯು ಇದ್ದ ಮಂದಿರವನ್ನು ಪ್ರವೇಶಿಸಿದನು ಮಹಾರಾಜರಿಗೆ ಜಯವಾಗಲಿ ಎಂದು ತಲೆಬಾಗಿ ವಂದಿಸಿ ಕುಳಿತುಕೊಂಡನು ಮಹಾರಾಜರ ಸ್ಥಿತಿಯನ್ನು ನೋಡಿ ಮಂತ್ರಿಯು ಚಿಂತಾಕ್ರಾಂತನಾದನು ಸರೋವರದಿಂದ ಕಿತ್ತು ಬಿಸಾಡಿದ ಕಮಲದಂತೆ ಮಹಾರಾಜರು ನೆಲದ ಮೇಲೆ ಬಿದ್ದಿರುವರು ಅವರ ಮುಖವು ಬಿಳಿಚಿ ಹೋಗಿ ಚಿಂತಾಕುಲರಾಗಿದ್ದಾರೆ ಭಯದಿಂದ ಮಂತ್ರಿಯ ಬಾಯಿಂದ ಮಾತೇ ಹೊರಡದು ಆಗ ಅಮಂಗಳಗಳು ಶುಭ ಅಮಂಗಳಳು ಶುಭಹೀನಳು ಆದ ಕೈಕೇಯಿಯು ಇಂತು ನುಡಿದಳು ಪರಿಹಿನ ರಾಜ ನಿಸಿಹೇ ಜಾನ ಜಗದೀಸು ರಾಮು ರಾಮುರಟಿಬೋರು ಕಿಯಕಯೀನ ಮುರಮು ಮಹೀಸು ಮಹಾರಾಜರಿಗೆ ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ ಅದರ ಕಾರಣ ಜಗದೀಶ್ವರನೇ ಬಲ್ಲ ಬೆಳಗಾಗುವವರೆಗೆ ರಾಮ ರಾಮ ಎಂದು ಹೊರಲುತ್ತಲೇ ಇದ್ದರು ಆದರೆ ಏಕೆ ಅನ್ನುವುದು ಅವರು ಹೇಳದಲ್ಲರು अनहु रामहि बेगी बोलाये समाचार पूचेहु पूछेहु आगे चले वो सुमंत्रु राय जानी लखी कुचाली की कचुरानी सोच बिकल मग पर न पाऊ बोली कही ही नक कही ही धीरजु गयु दुवारे पूचहि सकल देखि मनुमारे समाधानुकरिक गयु जहादि न कर कुलटीक राम सुमन्त्र हि आवत देख केन्ह पिता समलेख निरकि भूपर भूपरजाय ಘುಕುಲ ದೀಪಿ ಚಲೇವು ಭಾಂತಿ ಸಚಿವ ಸಗಜಾಹೀ ದೇಹಿ ಲಹತಹ ಬಿಲಖಾಹಿ ಸುಮಂತ್ರ ನೀನು ಬೇಗನೆ ರಾಮನನ್ನು ಕರೆದುತ ಅನಂತರ ಕ್ಷೇಮ ಸಮಾಚಾರವನ್ನು ಕೇಳುವೆಯಂತೆ ಮಹಾರಾಜರ ಮುಖಭಂಗಿಯನ್ನು ಕಂಡು ರಾಣಿಯು ಏನೋ ಕುತಂತ್ರ ನಡೆಸಿರುವಳು ಎಂದು ಊಹಿಸಿ ಸುಮಂತ್ರನು ಅಲ್ಲಿಂದ ಹೊರಟು ಹೋದನು ಸುಮಂತ್ರನು ಯೋಚನೆಯಿಂದ ವಿಕಳನಾಗಿದ್ದನು ಮುಂದಕ್ಕೆ ಕಾಲು ಬೀಳಲೊಲ್ಲದು ಅವನು ಯೋಚಿಸುತ್ತಾನೆ ರಾಮನನ್ನು ಕರೆದು ಅರಸರು ಏನು ಹೇಳುವರು ಧೈರ್ಯ ತಂದುಕೊಂಡು ಅವನು ಮಹಾದ್ವಾರಕ್ಕೆ ಬಂದನು ಅವನ ಸಪ್ಪೆ ಮೋರೆಯನ್ನು ಕಂಡು ಎಲ್ಲ ಜನರು ಅವನನ್ನು ಏನು ಸಮಾಚಾರ ಎಂದು ಕೇಳತೊಡಗಿದರು ಎಲ್ಲರಿಗೂ ಸಮಯೋಚಿತ ಮಾತುಗಳನ್ನು ಹೇಳಿ ಸಮಾಧಾನಪಡಿಸಿ ಅವನು ಸೂರ್ಯಕುಲ ತಿಲಕನಾದ ಶ್ರೀರಾಮಚಂದ್ರನ ಮಂದಿರವನ್ನು ತಲುಪಿದನು ಸುಮಂತ್ರನು ಬರುತ್ತಿರುವುದನ್ನು ಕಂಡು ಶ್ರೀರಾಮನು ಆತನನ್ನು ತಂದೆಯಂತೆ ಆಧರಿಸಿದನು ಸುಮಂತ್ರನು ರಾಜಾಜ್ಞೆಯನ್ನು ತಿಳಿಸಿದನು ಹಾಗೂ ಅವನನ್ನು ತನ್ನೊಡನೆ ಕರೆದೊಯ್ದನು ಶ್ರೀರಾಮನು ಮಂತ್ರಿಯ ಜೊತೆ ಛತ್ರ ಚಾಮರಾದಿ ರಾಜ ಚಿಹ್ನೆಗಳಿಲ್ಲದೆ ಕಾಲ್ನಡಿಗೆಯಲ್ಲಿ ಹೋಗುತ್ತಿರುವುದನ್ನು ನೋಡಿ ಪ್ರಜೆಗಳು ಅಲ್ಲಲ್ಲಿ ದುಃಖಿಸುತ್ತಿದ್ದರು ಜಾಯಿದೀಖ ರಘುಪಂಸಮನಿ ನರಪತಿ ನಿಪಟ ಕುಸಾಜು ಸಹಮೆ ಪರೇಬುಲಕಿ ಸಿಂಘಿನಿಹಿ ಮನಗು ವೃದ್ಧ ಗಜರಾಜು ಸಿಂಹಿಣಿಯನ್ನು ಕಂಡು ಹೆದರಿ ಮುದಿ ಸಲಗ ಬಂದು ನೆಲದಲ್ಲಿ ಬಿದ್ದಿರುವಂತೆ ಶೋಕ ಸಂತಪ್ತ ಹೃದಯದಿಂದೊಡಗೂಡಿಕೊಂಡು ಅಸ್ತವ್ಯಸ್ತವಾಗಿ ಬಿದ್ದಿರುವ ಮಹಾರಾಜರನ್ನು ಶ್ರೀರಾಮಚಂದ್ರನು ನೋಡಿದನು ಸೂಕಹಿ ಅಧರ ಜರ ಎ ಸಬು ಅಂಗು मनहु दीन मनिहीनभुवङ्गु सरुषसमीपदीखिकैकेयी मानहु गनिलेयि करुणामय मृदुरामसुभावु प्रथमदीकदुक सुनानकावु तदपि धीरधरि समवु विचारि पूचि मधुरवचन महतारि मोहि कहु मातु तातसु दुखकारन करियजतन जहिहो यि निवारन सुनः कारण एहु राजहितुमह परबहुत स नेहु एन कहिनि मोहि दुयिबरदाना मागेबुजो कचु मोहि सुहाना सोऽसु निभयबुभूपवुरसोचु ಚಾಡಿ ಚಾಡಿನಸಕಹಿ ತುಮಾರಸಕೋಚೂ ಅರಸನ ತುಟಿ ಒಣಗಿ ಹೋಗಿದೆ ಮೈಯೆಲ್ಲ ಸುಡುತ್ತಿದೆ ಮಣಿಯಿಲ್ಲದೆ ನರಳುವ ಹಾವಿನಂತೆ ಅವನು ನಿಸ್ಸಹಾಯ ಸ್ಥಿತಿಯಲ್ಲಿ ಬಿದ್ದುಕೊಂಡಿರುವನು ರಾಜನ ಅಂತಿಮ ಗಳಿಗೆಗಳನ್ನು ಲೆಕ್ಕ ಹಾಕುತ್ತಿರುವ ಮೃತ್ಯು ದೇವತೆಯಂತೆ ಸಮೀಪದಲ್ಲಿ ಕೈಕೇಯಿಯು ಕ್ರೋಧ ಮೂರ್ತಿಯಾಗಿ ಕುಳಿತಿರುವಳು ಶ್ರೀರಾಮಚಂದ್ರನು ಕೋಮಲ ಸ್ವಭಾವದವನು ಕರುಣಾಮೂರ್ತಿಯು ಅವನಿಗೆ ಇದಕ್ಕೆ ಮುಂಚೆ ದುಃಖವೇನೆಂದೇ ತಿಳಿಯದು ಈ ಶೋಕ ವಾತಾವರಣವನ್ನು ನೋಡುವುದು ಅವನು ಇದೇ ಮೊದಲು ಆದರೂ ಪರಿಸ್ಥಿತಿಯನ್ನು ಅರಿತು ಧೈರ್ಯ ತಂದುಕೊಂಡು ಮೃದುವಾಗಿ ತಾಯಿ ಕೈಕೇಯಿಯನ್ನು ಕೇಳಿದನು ಅಮ್ಮ ತಂದೆಯವರ ದುಃಖದ ಕಾರಣವನ್ನಾದರೂ ನನಗೆ ತಿಳಿಸಿರಿ ತಿಳಿದರೆ ಅದರ ನಿವಾರಣೆಗಾಗಿ ಪ್ರಯತ್ನಿಸಬಹುದು ಆಗ ಕೈಕೇಯಿಯು ಹೇಳಿದಳು ರಾಮ ಮಹಾರಾಜರ ದುಃಖಕ್ಕೆ ಕಾರಣ ನಿನ್ನ ಮೇಲೆ ಇರುವ ಸ್ನೇಹವೇ ಆಗಿದೆ ಅವರು ನನಗೆ ಎರಡು ವರಗಳನ್ನು ಕೊಡಲು ವಾಗ್ದಾನ ಮಾಡಿದ್ದರು ನನಗೆ ಇಷ್ಟವಾದುದನ್ನು ನಾನು ಕೇಳಿಕೊಂಡೆ ಅದನ್ನು ಕೇಳಿ ರಾಜರ ಹೃದಯವು ದುಃಖಪೂರಿತವಾಯಿತು ಏಕೆಂದರೆ ಅವರು ನಿನ್ನ ಮೇಲಿರುವ ಮಮಕಾರವನ್ನು ಬಿಡಲೊಲ್ಲರು ಸುತ ಸನೇಹುಗಿತ ಬಚನು ಹುತ ಸಂಕಟ ಪರೇವು ನರೇಸು ಸಕಹುತ ಆಯಸು ದರಗು ಸಿರಮೇಟಗು ಕಠಿಣ ಕಲೇಶು ಒಂದೆಡೆ ಪುತ್ರ ಸ್ನೇಹ ಇನ್ನೊಂದೆಡೆ ಪ್ರತಿಜ್ಞಾ ಪಾಲನೆ ಇವೆರಡರ ನಡುವೆ ನಿರ್ಣಯಿಸಲಾರದೆ ಮಹಾರಾಜರು ಧರ್ಮ ಸಂಕಟದಲ್ಲಿ ಬಿದ್ದಿರುವರು ಸಾಧ್ಯವಾದರೆ ರಾಜಾಜ್ಞೆಯನ್ನು ಶಿರಸ ಅವರ ದುರ್ಭರವಾದ ದುಃಖವನ್ನು ಇಲ್ಲವಾಗಿಸು ನಿಧರಕ ಬೈಟಿ ಬಹಯಿ ಕಟುಬಾನಿ ಸುನತ ಕಠಿಣಿಪೃದು ಲ समान जनु धरे शरीरु सिखयि धनुष विद्या बरबीरु सबु प्रसङ्गनाय बैठि मन हुतनुधरि निठुराइ मनमुसुकायि भानु भु राम सहज आनन्द निधान भोले वचन विगत सब दूषण ಮೃದು ಮಂಜುಲ ಜನು ಭಾಗ ವಿಭೂಷಣ ಸುನು ಜನನೀ ಸೋಯಿ ಸುತು ಬಡಬಾಗಿ ಜೋಪಿತು ಮಾತು ಬಚನ ಅನುರಾಗಿ ತನಯ ಮಾತು ಪಿತು ದೋಷ ನಿವಾರ ದುರ್ಲಭ ಜನನಿ ಸಕಲ ಸಂಸಾರ ಕೈಕೇಯು ನಿಸ್ಸಂಕೋಚವಾಗಿ ಕುಳಿತುಕೊಂಡು ಇಂತಹ ಕಠೋರವಾದ ಮಾತನ್ನಾಡುತ್ತಿದ್ದಾಳೆ ಅದನ್ನು ಕೇಳಿ ಕಠೋರತೆಯೂ ಕೂಡ ಅತ್ಯಂತ ವ್ಯಾಕುಲವಾಯಿತು ನಾಲಿಗೆಯೇ ಬಿಲ್ಲು ಅವಳ ಮಾತುಗಳೇ ಬಾಣಗಳು ಅವು ನೇರವಾಗಿ ದಶರಥನ ಹೃದಯದಲ್ಲಿ ಚುಚ್ಚಿಕೊಂಡವು ಎಲ್ಲ ಸಾಮಗ್ರಿಗಳಿಂದ ಸುಸಜ್ಜಿತವಾದ ಕಠೋರತೆಯೇ ಶ್ರೇಷ್ಠ ಶರೀರ ತೊಟ್ಟು ಧನುರ್ವಿದ್ಯೆಯನ್ನು ಕಲಿಯುವಂತಿತ್ತು ಶ್ರೀರಾಮನಿಗೆ ಎಲ್ಲವನ್ನೂ ತಿಳಿಸಿ ಆಕೆಯು ನಿಷ್ಠುರತೆಯೇ ಮೈ ತಳೆದು ಕುಳಿತಂತೆ ಕುಳಿತಳು ಭಾನುಕುಲ ಭಾನುವೋ ಸಹಜ ಆನಂದ ನಿಧಾನನೋ ಆದ ಶ್ರೀರಾಮನು ಮನಸ್ಸಿನಲ್ಲೇ ಮುಗುಳ್ನಗುತ್ತ ದೋಷರಹಿತವಾದ ಕೋಮಲ ಮಧುರ ವಚನಗಳನ್ನು ಆಡಿದನು ಅವು ವಾಗ್ದೇವಿಯ ಆಭರಣಗಳಂತಿದ್ದವು ಅಮ್ಮ ಕೇಳು ತಾಯಿ ತಂದೆಯರ ಮಾತನ್ನು ಪಾಲಿಸುವುದರಲ್ಲಿ ಅನುರಾಗವುಳ್ಳ ಪುತ್ರನೇ ನಿಜವಾಗಿ ಭಾಗ್ಯಶಾಲಿಯು ಜನನಿ ತಾಯಿ ತಂದೆಯವರನ್ನು ಸಂತೋಷಪಡಿಸುವ ಮಗನು ಈ ಪ್ರಪಂಚದಲ್ಲಿ ದುರ್ಲಭನು ಮುನಿಗನ ಮಿಲನ್ನು ಬಿಸಿ ಬನಸಬಹಿ ಭಾಂತೀಹಿತಮೋರ ಎಹಿ ಮಹ ಪಿತು ಆಯಸು ಬಹುರಿ ಸಮ್ಮತ ಜನನೀ ನೀತೂರ ಕಾಡಿಗೆ ಹೋದರೆ ನನಗೆ ಶ್ರೇಯಸ್ಸೇ ಆಗುವುದು ಅಲ್ಲಿ ನನಗೆ ಋಷಿಗಳ ಸಂಘ ದೊರೆಯುವುದು ಅದರಲ್ಲಿಯೂ ನೀನು ಕೇಳಿದಂತೆ ಇದು ನನಗೆ ತಂದೆಯವರ ಆಜ್ಞೆ ಇದಕ್ಕೆ ನಿಮ್ಮ ಸಮ್ಮತಿಯೂ ಇದೆಯಲ್ಲ पाव गिराजु विधि सभ विधि मुहि सन मुख आजु चौन जाऊदन ऐसे काज प्रथम गनीय मोहि मूढ़ समाज से वहि कलपतरु त्यागी पिहरी अमृत लेहि बिशुमि తేవు నపాయి అస సమగు చు కాహి దేఖు విచారి మధు మాతు మనమాహి అంబ ఏక దుఃఖు మోహి బిశేషి నిషఠన్ వికల నాయకు దేకి ತೋರಿ ಹಿ ಬಾತ ದುಃಖ ಬಾರಿ ಹೋತಿ ಪ್ರತೀತಿ ನ ಮೋಹಿ ಮಹತಾರಿ ರಾವು ಧೀರ ಗುಣ ಉದಧಿ ಅಗಾಧು ಕಚು ಬಡ ಅಪರಾಧು ಜಾತೆ ಮೋಹಿ ಮೋಹಿನ ಕಹತ ಕಚು ರಾವು ಮೋರಿ ಸಪಥ ಮೋಹಿ ತೋಹಿ ಕಹು ಸತಿ ಭಾವು ನನ್ನ ಬಹಿಪ್ರಾಣನಾದ ಭರತನು ರಾಜನಾಗುವನು ಇದೆಲ್ಲವನ್ನು ನೋಡಿದರೆ ವಿಧಾತನು ಇಂದು ನನಗೆ ಎಲ್ಲ ವಿಧದಿಂದಲೂ ಅನುಕೂಲವಾಗಿಯೇ ಮಾಡುತ್ತಿದ್ದಾನೆ ಇಂತಹ ಪರಿಸ್ಥಿತಿಯಲ್ಲಿಯೂ ನಾ ಕೂಡ ಕಾಡಿಗೆ ಹೋಗದಿದ್ದರೆ ನಾನೊಬ್ಬ ಮೂರ್ಖನೇ ಆಗುವೆನು ಕಲ್ಪ ವೃಕ್ಷವನ್ನು ತೊರೆದು ಔಡಲ ಗಿಡದ ಸೇವೆ ಮಾಡುವವನು ಅಮೃತವನ್ನು ತೊರೆದು ವಿಷವನ್ನು ಬೇಡುವಂತಹ ಮೂರ್ಖನು ಕೂಡ ಇಂತಹ ಅವಕಾಶವನ್ನು ಕಳೆದುಕೊಳ್ಳುವುದಿಲ್ಲ ತಾಯಿ ಮಹಾರಾಜರು ಹೆಚ್ಚಾಗಿ ವ್ಯಾಕುಲಗೊಂಡಿರುವುದನ್ನು ನೋಡಿ ನನಗೆ ಅತೀವ ದುಃಖವಾಗುತ್ತಿದೆ ಇಂತಹ ಸಣ್ಣ ವಿಷಯಕ್ಕಾಗಿ ತಂದೆಯವರು ಇಷ್ಟೊಂದು ದುಃಖಿಸುವುದೇ ನಿಜವಾಗಿ ನನಗೆ ವಿಶ್ವಾಸವೇ ಉಂಟಾಗುವುದಿಲ್ಲ ಮಹಾರಾಜರು ಧೀರರು ಗುಣಗಳ ಆದ ಆಗಾಧ ಸಾಗರರು ಖಂಡಿತವಾಗಿ ನನ್ನಿಂದ ಏನೋ ಮಹಾಪರಾಧ ಜರುಗಿ ಹೋಗಿರಬೇಕು ಅದರಿಂದಾಗಿಯೇ ಮಹಾರಾಜರು ನನ್ನ ಬಳಿ ಏನನ್ನು ಹೇಳುತ್ತಿಲ್ಲ ಅಮ್ಮ ನನ್ನಾಣೆ ನಿಜವನ್ನು ಹೇಳು ಸಹಜ ಸರಳ ರಘುಬರ ಬಚನ ಕುಮತಿ ಕುಟಿಲ ಕರಿಜಾನ ಚಲ ಎಲಭಕ್ ಜಲಭಕ್ರಗತಿ ಜದ್ಯಪಿ ಸಲಿಲು ಸಮಾನ ನೀರು ಪ್ರಶಾಂತವಾಗಿದ್ದು ನೇರವಾಗಿ ಪ್ರವಹಿಸುತ್ತಿದ್ದರು ಜಿಗಣೆ ಅದರಲ್ಲಿ ಡೊಂಕು ಡೊಂಕಾಗಿ ಹರಿದಾಡುವಂತೆ ಸಹಜವೂ ಸರಳವೂ ನೇರವೂ ಆದ ರಘುಬರನ ಮಾತು ಕೈಕೇಯಿಗೆ ವಕ್ರವಾಗಿಯೇ ಕಂಡಿತು रहसीरानि रामरुखपायि बोली कपटसनेहु जनायि सुपथ तुमार भरत कै आना एतु न दूसर मै कछु जाना तुम्हा पराध जोगुनहितात जननी जनक बन्धु सुखदाता राम सत्य सब जो कछु कहु तुम अपि तुमा तो तु बचन रत अहु पिति बुझाई कहु बलि सोई चौथे पन जहि अजसु न होई तुम सम सुवन सुकृत जहि दीने उचित नता सु निराद रुकीने राग ही कुमुख बचन सुभ कैसे मगह गया तीरथ जैसे ರಾಮ ಹಿಮಾತು ಮಾತು ಬಚನ ಸಬಬಾಯೇ ಜಿ ಮಿಸುರ ಸರಿ ಗತ ಸಲಿಲ ಮಸುಹಾಯೇ ಶ್ರೀರಾಮನ ಸ್ವೀಕೃತಿಯ ಆಭಾಸದಿಂದ ಕೈಕೇಯು ಹರ್ಷಿತಳಾದಳು ಕಪಟ ಪ್ರೇಮವನ್ನು ನಟಿಸುತ್ತಾ ನಿನ್ನ ಮೇಲೆ ಹಾಗೂ ಭರತನ ಮೇಲೆ ಆಣೆಗಿಟ್ಟು ಹೇಳುತ್ತೇನೆ ಮಹಾರಾಜರ ದುಃಖಕ್ಕೆ ಬೇರಾವ ಕಾರಣವೂ ನನಗೆ ಕಾಣುತ್ತಿಲ್ಲ ಮಗು ನಿನ್ನಿಂದ ತಾಯಿ ತಂದೆಯವರ ಕುರಿತು ಅಪರಾಧ ನಡೆಯುವುದು ಅಸಂಭವವು ನೀನು ತಾಯಿ ತಂದೆ ತಾಯಿಯರಿಗೆ ತಾಯಂದಿರಿಗೆ ಸೋದರರಿಗೆ ಸುಖವನ್ನು ಕೊಡುವವನು ನೀನು ಹೇಳುವುದೆಲ್ಲ ಸತ್ಯವು ನೀನು ತಾಯಿ ತಂದೆಗಳ ವಚನ ಪರಿಪಾಲನೆಯಲ್ಲಿ ತತ್ಪರನಾಗಿದ್ದೀಯೇ ರಾಮ ಪ್ರೇಮದಿಂದಲೇ ಹೇಳುತ್ತಿರುವನು ನೀನು ತಂದೆಯವರಿಗೆ ಹೇಳಿ ಅವರಿಗೆ ಈ ವಯಸ್ಸಿನಲ್ಲಿ ಕೆಟ್ಟ ಹೆಸರು ಬರದಂತೆ ನೋಡಿಕೋ ಯಾವುದೋ ಪುಣ್ಯ ಫಲದಿಂದಲೇ ನಿನ್ನಂತಹ ಪುತ್ರನನ್ನು ಪಡೆದಿರುವನು ಇದನ್ನು ಅನಾ ಅದನ್ನು ಅನಾದರಿಸುವುದು ಒಳ್ಳೆಯದಲ್ಲ ಕೈಕೇಯಿಯ ಕೆಟ್ಟ ಬಾಯಲ್ಲಿ ಈ ಶುಭ ವಚನಗಳು ಮಗಧ ದೇಶದಲ್ಲಿ ಗಯೆಯಂತೆ ಶೋಭಿಸಿತು ಆದರೆ ಎಲ್ಲ ಪ್ರಕಾರದ ಪ್ರವಾಹಗಳು ಅಂದರೆ ಒಳ್ಳೆಯ ಕೆಟ್ಟ ಎಲ್ಲ ರೀತಿಯ ಪ್ರವಾಹಗಳು ಕೂಡ ಗಂಗೆಗೆ ಸೇರಿದ ಬಳಿಕ ಪವಿತ್ರವೇ ಆಗುವಂತೆ ಶ್ರೀರಾಮಚಂದ್ರನಿಗೆ ತಾಯಿಯ ಮಾತುಗಳು ಶುಭವೂ ಸುಂದರವೂ ಆಗಿ ಒಳ್ಳಿಸಿದವು ಗಿ ಮರುಚಾರಾಮಗೆ ಸುಮಿರಿ ನೃಪಪಿರಿ ಕರವಟಲೀನ್ಹ ಸಚಿವ ರಾಮ ಆಗಮನ ಕಹಿ ವಿನಯ ಸಮಯ ಸಮ ಕೀನ್ಹ್ನ ರಾಜನು ಮೂರ್ಛೆಯಿಂದ ಎಚ್ಚರಗೊಂಡನು ರಾಮನನ್ನು ಸ್ಮರಿಸಿ ಮಗ್ಗುಲಾದ ಶ್ರೀರಾಮನು ಇಲ್ಲಿಗೆ ಬಂದಿರುವನು ಎಂದು ಮಂತ್ರಿಯು ಸಮಯಾನುಸಾರ ವಿನಂತಿಸಿಕೊಂಡನು अवनिश आकन् अवनिश अकनि राम पगुधारे धरि धीरज तसयन बुघारे सचि बस निहारे। रामुनिहारे लिये सने हि कलबुरलाइ गै मनि मन हुफनि रामहि चला चलाभिलोचन बारि प्रभाहु शोक बिभस न पार हृदय लघावत बारहि बार विधि रावमन माहि जेहि जहि रघुनातन कानन जाहि ಸುಮಿರಿ ಮಹೇಶ ಹಿ ಕಹಿ ನಿಹೋರಿ ಬಿನತಿ ಸುನಹು ಸದಾ ಶಿವಮೋರಿ ಅಸುತೋಷ ತುಮ ಅವಧರ ಆಸುತೋಷ ತುಮ ಅವಧರ ದಾನೀ ಆರತಿ ಹರಹುದೀನ ಜನುಜಾನಿ ಶ್ರೀರಾಮಚಂದ್ರನು ಬಂದಿರುವುದನ್ನು ಕೇಳಿ ರಾಜನು ಧೈರ್ಯ ತಾಳಿ ಮೆಲ್ಲನೆ ಕಣ್ಣು ತೆರೆದನು ಮಂತ್ರಿಯು ಅವನನ್ನು ಸಾವಧಾನವಾಗಿ ಕುಳ್ಳಿರಿಸಿದನು ಶ್ರೀರಾಮನು ಕಾಲಗಿರಿ ಕಾಲಿಗೆ ಎರಗಿದ್ದುದನ್ನು ನೋಡಿದನು ಸ್ನೇಹ ವಿಕಳನಾಗಿ ರಾಜನು ರಾಮನನ್ನು ಅಲಂಗಿಸಿಕೊಂಡನು ಸರ್ಪಕ್ಕೆ ಕಳೆದು ಹೋದ ಮಣಿಯು ದೊರೆತಂತಾಯಿತು ದಶರಥನು ರಾಮನನ್ನು ನೋಡುತ್ತಲೇ ಇದ್ದ ಅವನ ಕಣ್ಣುಗಳಿಂದ ಕಂಬನಿ ಕೋಳಿಯಾಗಿ ಹರಿಯಿತು ವಿಶೇಷವಾಗಿ ಶೋಕಕ್ಕೆ ವಶನಾದ್ದರಿಂದ ರಾಜನು ಏನನ್ನು ಮಾತಾಡದಾದನು ಅವನು ಮತ್ತೆ ಮತ್ತೆ ರಾಮನನ್ನು ಎದೆಗಪ್ಪಿಕೊಳ್ಳತೊಡಗಿದನು ಮನಸ್ಸಿನಲ್ಲಿ ಶ್ರೀರಾಮನು ಕಾಡಿಗೆ ಹೋಗದಿರುವಂತೆ ಮಾಡು ಎಂದು ಬ್ರಹ್ಮನನ್ನು ಬೇಡಿಕೊಳ್ಳುತ್ತಿದ್ದನು ಅನಂತರ ಶಿವನನ್ನು ಸ್ಮರಿಸಿ ಬೇಡಿಕೊಂಡನು ಓ ಸದಾಶಿವ ನನ್ನ ಭಿನ್ನಪ್ಪವನ್ನು ಲಾಲಿಸು ನೀನು ಆಶುತೋಷ ಹಾಗೂ ಬೇಡಿದುದನ್ನು ಕೊಡುವ ದೇವನು ಆದ್ದರಿಂದ ನನ್ನನ್ನು ನಿನ್ನ ದೀನ ಸೇವಕನೆಂದು ಬಗೆದು ನನ್ನ ದುಃಖವನ್ನು ದೂರ ಮಾಡು ತುಮ ಪ್ರೇರಕ ಸಬಕೆ ಹೃದಯ ಸೋಮತಿ ರಾಮಗಿದೇಹೂ ಬಚನು ಮೋರ ತಜಿರ ಹಾಗಿ ಘರ ಪರಿಹರಿಸೀಲು ಸನೇಹೂ ನೀನು ಪ್ರೇರಕನಾಗಿ ಎಲ್ಲರ ಹೃದಯದಲ್ಲಿಯೂ ನೆಲೆಸಿದ್ದೀಯೇ ರಾಮನು ನನ್ನ ಮಾತನ್ನು ಒಪ್ಪದೆ ತನ್ನ ಸಹಜ ಸ್ನೇಹಶೀಲ ಸ್ವಭಾವಗಳನ್ನು ತ್ಯಜಿಸಿ ಮನೆಯಲ್ಲೇ ಇರುವಂತೆ ಅವನಿಗೆ ಬುದ್ಧಿಯನ್ನು ಕೊಡು अजसु होव जगसु जसु न सावु नरकपरो गरु सुरपुरुकुसहसहा बहु मोहि लोचन वोट रामु जनि होहि हसमनगुनहि रामुनगि बोल पीपर पात सरिसमनु डोल रघुपति पितहि प्रेम बस जानि पुनिकचुकहि मातु अनुमानि नुसारिनीत पिचारि तातक हबुकचुरकरबुडिठायि अनुचित पचमभ जानी लरिकाये अतिलघु वात लागि दुकु पावा काहु नमोहि कहि प्रथम जनावा देखि गोसाये ಕೋಚಿನುವು ಮಾತ ಸುನಿ ಪ್ರಸಂಗೀತಾತ ಜಗತ್ತಿನಲ್ಲಿ ಬೇಕಾದ ಅಪಕೀರ್ತಿಯಾಗಲಿ ಯಶಸ್ಸು ಹಾಳಾದರೂ ಚಿಂತೆಯಿಲ್ಲ ಹೊಸ ಪಾಪದಿಂದ ನರಕದಲ್ಲಿ ಬಿದ್ದರೂ ಸರಿ ಪೂರ್ವ ಪುಣ್ಯ ಫಲ ಸ್ವರೂಪವಾಗಿ ದೊರೆಯುವ ಸ್ವರ್ಗವು ಸಿಗದೇ ಹೋದರೂ ಸರಿ ಇನ್ನು ಏನು ಬೇಕಾದರೂ ದುಸ್ಸಹವಾದ ದುಃಖಗಳು ಬರಲಿ ಸಹಿಸಲು ಸಿದ್ಧನಿರುವೆನು ಆದರೆ ಶ್ರೀರಾಮನು ಮಾತ್ರ ನನ್ನ ಕಣ್ಣಿನಿಂದ ಮರೆಯಾಗದಿರಲಿ ಈ ವಿಧವಾಗಿ ರಾಜನು ತನ್ನ ಮನಸ್ಸಿನಲ್ಲೇ ಪ್ರಾರ್ಥಿಸಿದನು ಆದರೆ ಅವನ ಬಾಯಿಂದ ಮಾತೇ ಹೊರಡದು ಅವನ ಮನಸ್ಸು ಅರಳಿಯ ಎಲೆಯಂತೆ ಅಲುಗುತ್ತಿತ್ತು ತಂದೆಯು ಪ್ರೇಮ ವಿವಶನಾದುದನ್ನು ಕಂಡು ಕೈಕೇಯಿಯು ಮರಳಿ ಏನಾದರೂ ಹೇಳಿದರೆ ತಂದೆಯವರಿಗೆ ಹೆಚ್ಚಿನ ನೋವಾಗಬಹುದೆಂದು ಊಹಿಸಿ ದೇಶ ಕಾಲ ಹಾಗೂ ಪರಿಸ್ಥಿತಿಗೆ ತಕ್ಕಂತೆ ಯೋಚಿಸಿ ಶ್ರೀರಾಮನು ನಮ್ರವಾದ ವಚನಗಳನ್ನು ನುಡಿದನು ಅಪ್ಪಾಜಿ ನಾನೊಂದು ವಿಷಯವನ್ನು ಹೇಳುವ ಸಾಹಸಕ್ಕೆ ಕೈಯಕ್ಕಿರುವೆನು ನನ್ನ ಈ ಅನುಚಿತ ಕಾರ್ಯವನ್ನು ವರ್ತನೆ ಎಂದು ಬಗೆದು ಮನ್ನಿಸಿರಿ ಇಷ್ಟು ಸಣ್ಣ ವಿಷಯಕ್ಕಾಗಿ ನೀವು ದುಃಖಿಸುತ್ತಿರುವಿರಿ ಯಾರು ಈ ವಿಷಯವನ್ನು ಮೊದಲಿಗೆ ನನಗೆ ಹೇಳಿರಲಿಲ್ಲ ನಿಮ್ಮನ್ನು ಈ ಸ್ಥಿತಿಯಲ್ಲಿ ಕಂಡು ನಾನು ಅಮ್ಮನನ್ನು ಕೇಳಿದೆ ಆಕೆಯಿಂದ ವಿಷಯವನ್ನು ತಿಳಿದು ಪ್ರಶಾಂತ ಚಿತ್ತನಾಗಿರುವೆನು ಮಂಗಲ ಸಮಯ ಸನೇಹ ಬಸ ಸೋಚ ಪರಿಹರಿ ತಾತ ಆಯಸು ದೇಯಿಯ ಹರಷಿಹಿಯ ಕಹಿ ಪುಲಕೇ ಪ್ರಭುಗಾತ ಅಪ್ಪಾಜಿ ಸಂತೋಷಕರ ಸಮಯದಲ್ಲಿ ಸ್ನೇಹವಶರಾಗಿ ನೀವು ಚಿಂತಿಸುವುದನ್ನು ಬಿಟ್ಟು ಬಿಡಿರಿ ಪ್ರಸನ್ನ ಚಿತ್ತರಾಗಿ ನನಗೆ ಅಪ್ಪಣೆ ನೀಡಿರಿ ಹೀಗೆ ಹೇಳುತ್ತಾ ಹೇಳುತ್ತಾ ಶ್ರೀರಾಮನ ಶರೀರವು ಪುಳಕಿತವಾಯಿತು ಧನ್ಯ ಜನಮು ಜಗತೀ ತಲತಾಸು ಪಿತಹಿ ಪ್ರಮೋದು ಚರಿತಸು ನಿಜಾಸು ಚಾರಿ ಪದಾರ್ಥ ಕರತಲತಾಕೆ ಪ್ರಿಯ ಪಿತು ಮಾತು ಪ್ರಾಣ ಸಮಜಾಕೆ ಜಾಕೆ ಆಯಸ್ಸು ಪಾಲಿ ಜನಮು ಫಲು ಪಾಯಿ ಐಹೌ ಐಹವು ಬೇಗಿಹಿ ಹೋವು ರಜಾಯಿ वेदा मातु सन आवव आवू मागी चलीहव बनहि बहुरी पगलागी असकहि राम गवन तबकीन्हा भूपसोक बसउतरुना दीन्हा नगर व्यापी गई बात सुतीची चुवत चढ़ी जनो सबतन भीची सुनि भये सबिकल दकल नर नारी ಶ್ರೀರಾಮನು ಮತ್ತೆ ನುಡಿದನು ನನ್ ತನ್ನ ನಡತೆಯಿಂದ ತಂದೆಗೆ ಪರಮಾನಂದವನ್ನು ಉಂಟು ಮಾಡುವ ಪುತ್ರನ ಜನ್ಮವು ಈ ಭುವಿಯಲ್ಲಿ ಧನ್ಯವು ತಂದೆ ತಾಯಿಯರು ಪ್ರಾಣಪ್ರಿಯರಾಗಿರುವ ಮಗನಿಗೆ ಧರ್ಮಾರ್ಥ ಕಾಮ ಮೋಕ್ಷಗಳು ಮಲಕ ನಿಮ್ಮ ಆಜ್ಞೆಯನ್ನು ಪಾಲಿಸಿ ನನ್ನ ಜನ್ಮವನ್ನು ಸಫಲವಾಗಿಸಿಕೊಂಡು ಬೇಗನೆ ಮರಳಿ ಬರುತ್ತೇನೆ ಆದ್ದರಿಂದ ತಾವು ದಯಮಾಡಿ ನನಗೆ ಅನುಮತಿಯನ್ನು ನೀಡಿರಿ ಅಮ್ಮನ ಅನುಜ್ಞೆಯನ್ನು ಪಡೆದು ಬರುತ್ತೇನೆ ಅನಂತರ ನಿಮ್ಮ ಚರಣಗಳಿಗೆ ನಮಿಸಿ ಕಾಡಿಗೆ ಹೋಗುತ್ತೇನೆ ಹೀಗೆ ಹೇಳಿ ರಾಮನು ಅಲ್ಲಿಂದ ತೆರಳಿದನು ಶೋಕವಶನಾಥ ರಾಜನು ಏನೂ ಉತ್ತರ ಕೊಡಲಿಲ್ಲ ಈ ಕಟುವಾರ್ತೆಯು ಚೇಳು ಕುಟುಕಿದ ಕೂಡಲೇ ವಿಷವು ದೇಹಾದ್ಯಂತ ವ್ಯಾಪಿಸುವಂತೆ ಕೂಡಲೇ ಶೀಘ್ರವಾಗಿ ನಗರದಲ್ಲೆಲ್ಲಾ ಹಬ್ಬಿತು ಈ ವಾರ್ತೆಯನ್ನು ಕೇಳುತ್ತಲೇ ಎಲ್ಲ ನಗರವಾಸಿಗಳು ದಾವಾನಲದ ಬೇಗೆಯಿಂದ ಗಿಡ ಮರ ಬಳ್ಳಿಗಳು ಬಾಡುವಂತೆ ದುಃಖಿತರಾದರು ಈ ಕೆಟ್ಟ ವಾರ್ತೆಯನ್ನು ಕೇಳಿದವರು ಅಲ್ಲಲ್ಲೇ ತಲೆ ಚಚ್ಚಿಕೊಳ್ಳತೊಡಗಿದರು ಈ ದುಃಖವು ದುರ್ಭರವಾದುದು ಯಾರಿಗೂ ಧೈರ್ಯವೇ ಇಲ್ಲ ಮುಖ ಸುಖಾಗಿ ಲೋಚನ ಸೋಕುನ ಹೃದಯ ಸಮಾಯಿ ಮನಹು ಕರುಣರಸ ಕಟಕೈ ಉತರಿ ಅವಧ ಬಜಾಯಿ ಎಲ್ಲರ ಬಾಯಿ ಒಣಗಿ ಹೋಗಿತ್ತು ಕಣ್ಣುಗಳಿಂದ ಕಂಬನಿ ಹರಿಯುತ್ತಿದ್ದವು ಶೋಕವು ಹೃದಯದಲ್ಲಿ ಹಿಡಿಸುತ್ತಿರಲಿಲ್ಲ ಕರುಣಾರಸ ವಾಹಿನಿಯು ಕಹಳೆ ಊದಿ ಅಯೋಧ್ಯೆಯ ಮೇಲೆ ದಂಡೆತ್ತಿ ಬಂದಂತಿತ್ತು ಉರವೆಲ್ಲಾ ಶೋಕಾಕುಲವಾಗಿತ್ತು ಆನಂದವು ಪಲಾಯನ ಮಾಡಿತ್ತು मिले ही माच पिथि बात बिगारी जह तह ही कई कई ही गारी यही पापिनी कापरे परेवु चाई भवन पर पाव पापकुरेवु निज कर नयन काठी चह दी ದಾರಿ ಸುಧಾ ಬಿಶು ಚಾಹತ ಚೀಖ ಕುಟಿಲ ಕಠೋರ ಕುಬುತ್ತಿ ಅಬಾಗಿ ಪೈರ ಬೇನು ಬನ ಆಗಿ ಪಾಲವ ಬೈಠಿ ಪೇಡು ಎಹಿ ಕಾಟ ಸುಖ ಮಹು ಸೋಕಾಟು ಧರಿ ಟಾಟ ಸದಾ ರಾಮು ಯಹಿ ಪ್ರಾಣ ಸಮಾನ ಕಾರನ ಕವನ ಕುಟಿಲಪನು ಠಾನ ಸತ್ಯ ಕಹಿ ಕಬಿ ನಾರಿ ಸುಭಾವು ಸಬಬಿಧಿ ಆ ಅಗಹು ಅಗಾಧ ದುರಾವು ನಿಜ ಪ್ರತಿಬಿಂಬ ಬರಕು ಗಹಿ ಜಾಯಿ ಜಾನಿನ ಜಾಯಿ ನಾರಿ ಗತಿ ಬಾಯಿ ಪುರವಾಸಿಗಳು ಆಡಿಕೊಳ್ಳುತ್ತಿದ್ದರು ಎಲ್ಲ ಏರ್ಪಾಡುಗಳು ಸರಿಯಾಗಿದ್ದವು ಆದರೆ ಇಷ್ಟರಲ್ಲೇ ವಿಧಾತನು ಎಲ್ಲವನ್ನೂ ಕೆಡಿಸಿಬಿಟ್ಟನು ಜನರು ಕಂಡ ಕಂಡಲ್ಲಿ ಕೈಕೇಯಿಯನ್ನು ಬೈಯುವವರೇ ಆ ಈ ಪಾಪಿನಿಗೆ ಏನು ತೋಚಿತೋ ಏನು ಹೊಸದಾಗಿ ಕಟ್ಟಿದ ಮನೆಗೆ ಬೆಂಕಿ ಇಟ್ಟಂತ ಇದಲ್ಲ ಇವಳು ತನ್ನ ಕೈಯಾರೆ ತನ್ನ ಕಣ್ಣುಗಳನ್ನು ಕಿತ್ತು ನೋಡ ಬಯಸುತ್ತಿದ್ದಾಳೆ ಅಮೃತವನ್ನು ಎಸೆದು ವಿಷವನ್ನು ಸವಿಯಲು ಬಯಸುತ್ತಿದ್ದಾಳೆ ಈ ಕುಟಿಲ ಕಠೋರ ಕುಗುತ್ತಿಯವಳು ದುರ್ಭಾಗ್ಯಳು ಆದ ಕೈಕೇಯಿಯು ರಘುವಂಶವೆಂಬ ಬಿದಿರಿನ ಕಾಡಿಗೆ ಬೆಂಕಿಯಾದಳಲ್ಲ ತಾನು ಕುಳಿತಿರುವ ಮರದ ಕೊಂಬೆಯನ್ನು ಬುಡದಿಂದ ಕಡಿದಳಲ್ಲ ಶುಭಾನಂದೋತ್ಸವದಲ್ಲಿ ದುರ್ಭರವಾದ ಶೋಕವನ್ನು ತಂದೊಡ್ಡಿದಳು ಶ್ರೀರಾಮನು ಈಕೆಗೆ ಯಾವಾಗಲೂ ಪ್ರಾಣಪ್ರಿಯನಾಗಿದ್ದನು ಆದರೂ ಇವಳು ಇಂತಹ ಕುಟಿಲತ್ವವನ್ನು ಕಾಠಿಣ್ಯವನ್ನು ಏಕೆಗೈದಳು ಹೆಣ್ಣಿನ ಸ್ವಭಾವವು ಹಿಡಿತಕ್ಕೆ ಸಿಗುವಂತಹದಲ್ಲ ಅಳವರಿಯದು ರಹಸ್ಯಮಯವೆಂದು ಕವಿಗಳು ನಿಜವನ್ನೇ ಹೇಳಿರುವರು ನಮ್ಮ ನೆರಳನ್ನಾದರೂ ಹಿಡಿಯಬಹುದು ಆದರೆ ಸ್ತ್ರೀ ಚಿತ್ತವನ್ನು ಅರ್ಥವಿಸುವುದು ಕಷ್ಟ ಅದು ಬೇದ ಬುದ್ಧಿಯಿಂದ ತುಂಬಿರುತ್ತದೆ ಕಾಹನ ಪಾವಕ ಜಾರಿಸಕ ಕಾನ ಸಮುದ್ರ ಕಾನ ಕರೈ ಅಬಲಾ ಪ್ರಬಲ ಕೆಹಿ ಜಗ ಕಾಲು ನಕಾಯಿ ಬೆಂಕಿಯು ಏನನ್ನು ತಾನೇ ಸುಡದು ಸಮುದ್ರದಲ್ಲಿ ಯಾವ ವಸ್ತುವು ಹಿಡಿಸದು ಅಮಲೇ ಎನಿಸಿಕೊಳ್ಳುವ ಪ್ರಬಲ ಸ್ತ್ರೀಯು ಏನು ತಾನೇ ಮಾಡಲಾರದು ಜಗತ್ತಿನಲ್ಲಿ ಕಾಲವು ಯಾರನ್ನು ತಾನೇ ಕಬಳಿಸಲಾರದು ಕಾಸು ಸುನಾಯಿ ಬಿಧಿ ಕಾಹ ಸುನಾವ ಕ ದೇಖಾಯಿ ಚಹ ಕಾಹ ದೇಖಾವ ಏಕೀ ಚಫಲ ಭೂಪನಕೀನ್ಹ ಬರು ಬಿಚಾರಿ ನುಮತಿ ಹಿ ದೀನ್ಹ जोहटि भयबु सकल दुख भाजनु अबला बिभस ज्ञानु गुनुगाजनु एक धरमु परिमिति पहिचाने चाने नृपहि दोसु नहि देहि सयाने। त्रिपिदधीचिहरिचन्दकहानि एक एकसनकहहि बकानि एक भरतकर एक भरत कहहि एक उदासभाय सुनिरहहि कानमुदिरकरदगहि जिहा एक कहहि बात अलीहा सुकृत सुकृतजाहि असकहत तुहारे रामु भरत कहु प्राण पियारे ವಿಧಾತನು ಮೊದಲು ನಿರ್ಣಯಿಸಿದುದು ಏನು ಈಗ ಪ್ರಕಟಿಸಿದುದಾದರೂ ಏನು ಅವನು ತೋರ ಬಯಸಿದ ದೃಶ್ಯವೇನು ಈಗೇನು ತೋರಿಸಲಿದ್ದಾನೆ ಒಬ್ಬ ಪೌರನು ಹೀಗೆ ಹೇಳಿದನು ಮಹಾರಾಜರು ದುರ್ಬುದ್ಧಿಯಾದ ಕೈಕೇಯಿಗೆ ವರಗಳನ್ನು ನೀಡುವಾಗ ವಿಚಾರ ಮಾಡಲಿಲ್ಲ ಮುಂದಾಗುವುದನ್ನು ಆಲೋಚಿಸದೆ ಇತ್ತ ವರಗಳಿಂದ ದುಃಖಕ್ಕೆ ಪಾತ್ರನಾಗಬೇಕಾಯಿತು ಹೆಣ್ಣಿಗೆ ಹೆಚ್ಚು ವಶನಾದ್ದರಿಂದ ರಾಜನ ಜ್ಞಾನ ಗುಣ ಎಲ್ಲವೂ ಮಾಯವಾದವು ಧರ್ಮದ ಪರಿಮಿತಿಯನ್ನು ಬಲ್ಲವರು ಪ್ರಾಜ್ಞರಾದವರು ರಾಜನನ್ನು ನಿಂದಿಸಲಾರರು ಅವರು ಶಿಬಿ ದಧೀಚಿ ಹಾಗೂ ಹರಿಶ್ಚಂದ್ರರ ಕಥೆಗಳನ್ನು ಒಬ್ಬರಿಗೊಬ್ಬರು ಹೇಳತೊಡಗಿದರು ಇದರಲ್ಲಿ ಭರತನ ಸಮ್ಮತಿಯೂ ಇರಬಹುದೆಂದು ಒಬ್ಬರು ಅಂದರು ಇನ್ನು ಕೆಲವರು ಇವೆಲ್ಲವನ್ನು ಕೇಳಿ ಉದಾಸೀನರಾಗಿ ಮಾತಾಡದೆ ಸುಮ್ಮನಿದ್ದು ಬಿಟ್ಟರು ಮತ್ತೆ ಕೆಲವರು ಕಿವಿಗಳನ್ನು ಮುಚ್ಚಿಕೊಂಡು ನಾಲಿಗೆಯನ್ನು ಕಡಿಯುತ್ತಾ ಹೇಳಿದರು ಇದು ಶುದ್ಧ ಸುಳ್ಳು ಇಂತಹ ಮಾತಾಡಿದರೆ ನಿನ್ನ ಪುಣ್ಯವೆಲ್ಲ ನಶಿಸಿತು ಭರತನಿಗಂತೂ ಶ್ರೀರಾಮನು ಪ್ರಾಣಪ್ರಿಯನು ಚಂದು ಚಮೈ ಬರು ಅನಲ ಸುಧಾ ಹೊಯಿ ಪಿಶತೂಲ ಸ್ವಪನೆ ಹುಕಬಗುನ ಕರಗಿ ಕಿಚು ಬರತು ರಾಮ ಪ್ರತಿಕೂಲ ಬೇಕಾದರೆ ಚಂದ್ರನು ಬೆಂಕಿಯ ಮಳೆಗರೆಯಬಹುದು ಅಮೃತ ವಿಷವಾದೀತು ಆದರೆ ಭರತನು ಮಾತ್ರ ಕನಸಿನಲ್ಲಿಯೂ ಕೂಡ ಶ್ರೀರಾಮಚಂದ್ರನಿಗೆ ವಿರುದ್ಧವಾಗಿ ಏನನ್ನು ಮಾಡಲಾರನು ಏಕ ಬಿಧಾತಿದೂಷನು ದೇಹಿ ಸುಧಾ ದೇ ಕಾಯಿ ಜೇಹಿ ಕರಭರು ನಗರ ಸೋಚು ಸಬಕಾಹು ದುಸಹಾಹು ಗುರಮಿಠಾಸು ಚಾಹು प्रभधू कुलमान्य जठेरि ये प्रिय परमकैकै केरि लगि देन सिखसीलु सराहि वचनबा समला गिताहि भरतु नरतु प्रिय राम समान सदा यहु सबु जगु जान करहु राम पर सहज केहि अपराध आजु बनु देहु ತಬಹು ಕಬಹು ನಕಿಯಹು ಸಬತಿ ಅರೇಸು ಪ್ರೀತಿ ಪ್ರತೀತಿ ಜಾನಸಬುದೀಸು ಕೌಸಲ್ಯಾ ಅಬತಾ ಕಾಹ ಬಿಗಾರ ತುಂಹ ಜಹಿಲಾಗಿ ವಜ್ರ ಪುರ ಪಾರ ಕೆಲವರು ವಿಧಾತನನ್ನು ದೂಷಿಸಿದರು ಅವನು ಅಮೃತವನ್ನು ಕೋರಿ ವಿಷವನ್ನು ಕೊಟ್ಟಿರುವನು ನಗರವೆಲ್ಲವೂ ಅಲ್ಲೋಲ ಕಲ್ಲೋಲವಾಯಿತು ಪ್ರತಿಯೋರ್ವ ವ್ಯಕ್ತಿಯು ವಿಷಾದಕ್ಕೆ ಗುರಿಯಾದರು ಅವರ ಹೃದಯದಲ್ಲಿ ದುಸ್ಸಹವಾದ ಬಾಧೆ ದುರ್ಬರವಾದ ವೇದನೆ ತುಂಬಿ ಹೋಯಿತು ಆನಂದ ಉತ್ಸಾಹಗಳೆಲ್ಲ ಮಾಯವಾಯಿತು ಬ್ರಾಹ್ಮಣ ಸ್ತ್ರೀಯರು ಕುಲದ ಹಿರಿಯ ಮುತ್ತೈದೆಯರು ಕೈಕೇಯಿಗೆ ಅತ್ಯಂತ ಪ್ರಿಯರಾದವರು ಆಕೆಯ ಶೀಲವನ್ನು ಹೊಗಳಿ ಆಕೆಗೆ ಬುದ್ಧಿವಾದ ಹೇಳತೊಡಗಿದರು ಆದರೆ ಆಕೆಗೆ ಅವರ ಮಾತುಗಳು ಬಾಣದಂತೆ ಇರಿಯುತ್ತಿದ್ದವು ಅವರು ಹೇಳುತ್ತಿದ್ದರು ರಾಣಿ ಶ್ರೀರಾಮನು ನನಗೆ ಭರತನಿಗಿಂತಲೂ ಹೆಚ್ಚು ಪ್ರಿಯನು ಇದನ್ನು ಜಗತ್ತೇ ಬಲ್ಲದು ಎಂದು ನೀನು ಹೇಳುತ್ತಿದ್ದೆಯಲ್ಲ ಆದರೆ ಇಂದು ಯಾವ ಅಪರಾಧಕ್ಕಾಗಿ ಆತನನ್ನು ಕಾಡಿಗೆ ಕಳಿಸುತ್ತಿದ್ದೀಯ ನೀನು ಎಂದು ಸವತಿ ಮತ್ಸರವನ್ನು ತೋರಿದವಳಲ್ಲ ನಿನ್ನ ಪ್ರೇಮ ವಿಶ್ವಾಸವನ್ನು ಇಡೀ ದೇಶವೇ ಬಲ್ಲದು ಈಗ ಕೌಸಲ್ಯು ನಿನಗೆ ಏನು ಕೆಡುಕು ಮಾಡಿದಳು ಆಕೆ ಯಾವ ಅಪರಾಧಕ್ಕಾಗಿ ನೀನು ಇಡೀ ನಗರದ ಮೇಲೆ ಬರಸಿಡಿಲು ಬೀಳಿಸಿದ್ದೀಯೇ ಸಿಎಕಿ ಪಿಯ ಸಗು ಪರಿಹರೂ ಕಿರಾಮ ರಾಜು ಕಿ ಭೂಜ ಭರತ ಪುರ ನೃಪು ಕಿ ಬಿನು ರಾಮ ಸೀತಾದೇವಿಯು ತನ್ನ ಪದಿಯಾದ ಶ್ರೀರಾಮಚಂದ್ರನನ್ನುಳಿದು ಇರಬಲ್ಲಳೆ ಲಕ್ಷ್ಮಣನು ಅಣ್ಣನಿಲ್ಲದೆ ಮನೆಯಲ್ಲಿ ಇರಬಲ್ಲನೆ ಶ್ರೀರಾಮನು ಇಲ್ಲದೆ ಭರತನು ಅಯೋಧ್ಯೆಯನ್ನು ಆಳಬಲ್ಲನೆ ಶ್ರೀರಾಮನಿಲ್ಲದೆ ಮಹಾರಾಜರು ಬದುಕಿರಬಲ್ಲರೇ अस विचारीको शोक कलंकोटि जनहो हो, जनी हो हु। भरत ही आव भरत ही अवसी दिघुजुबराजो का ना राम कर काजो नागि रामुराज के भूके धरम दुरी न विषय रस रूखे गुरग्रह गुरग्रह बसहु रामुपसन आसु दूसर लेहु च लगिहु कहे हमारे नहि लागिहि कछु हात तु जौ परिहास किन्हि कछु होये तौ कहि प्रकट जनाव सोये रामसरित सुत जोगु ಕಾಹ ಕಹಿ ಸುನಿತು ಮುಲೋಗು ಬೀಗಿಸೋಯು ಉಪಾಯೀ ಜಿಹಿಬಿಧಿಸೋಕ ಕಳಂಕು ನಾಯಿ ಇವೆಲ್ಲವನ್ನು ಯೋಚಿಸಿ ಕೋಪವನ್ನು ತೊರೆ ಶೋಕ ಕಳಂಕಕ್ಕೆ ಭಂಡಾರವಾಗಬೇಡ ಭರತನನ್ನು ಯುವರಾಜನನ್ನಾಗಿ ಮಾಡುವುದಾದರೆ ಅವಶ್ಯವಾಗಿ ಮಾಡು ಆದರೆ ಶ್ರೀರಾಮನನ್ನು ಕಾಡಿಗೆ ಏಕೆ ಕಳಿಸುತ್ತಿರುವೆ ಶ್ರೀರಾಮನಿಗೆ ರಾಜ್ಯದ ಹಸಿವು ಇಲ್ಲ ಆತನು ಧರ್ಮ ದುರಂಧರನು ಅವನಲ್ಲಿ ವಿಷಯಾಸಕ್ತಿ ಇಲ್ಲವೇ ಇಲ್ಲ ರಾಮನು ಅರಮನೆಯಲ್ಲಿ ಇರುವುದು ಬೇಡವೆಂದಾದರೆ ಕುರುಗಳ ಮನೆಯಲ್ಲಿರುವಂತೆ ಮತ್ತೊಂದು ವರವನ್ನು ಬೇಡಿಕು ನೀವು ನಾವು ಹೇಳಿದಂತೆ ನೀನು ನಡೆಯದಿದ್ದರೆ ನಿನ್ನ ಕೈಗೆ ಏನು ಹತ್ತದು ಒಂದು ವೇಳೆ ಇದೆಲ್ಲವೂ ಪರಿಹಾಸ್ಯಕ್ಕಾಗಿ ಹೇಳಿದ್ದರೆ ಅದನ್ನು ಸ್ಪಷ್ಟವಾಗಿ ಹೇಳಿಬಿಡು ರಾಮನಂತಹ ಪುತ್ರನು ವನವಾಸಕ್ಕಾಗಿ ಅರ್ಹನೆ ಇದನ್ನು ಕೇಳಿ ಜನ ಏನೆಂದಾರು ಬೇಗನೆ ಏಳು ಈ ಶೋಕ ಕಳಂಕವೆಲ್ಲ ಮಾಯವಾಗುವ ಉಪಾಯವನ್ನು ಮಾಡು ಭಾತಿ ಸೋಕು ಕಲಂಕು ಜಾಯಿ ಉಪಾಯ ಕರಿ ಕುಲಪಾಲಹಿ ಘಟಿ ಭೇರು ರಾಮಹಿ ಜಾತ ಬನ ಜನಿ ಬತ ದೂಸರಿ ಚಾಲಹಿ ಜಿಮಿ ಭಾನು ದ್ವಿನು ಜಿಮಿ ಭಾನು ಬಿನು ದಿನು ಪ್ರಾಣ ಬಿನು ತನು ಚಂದ ಬಿನು ಜಿಮಿ ಜಾಮಿನಿ ತಿಮಿ ಅವಧ ತುಲಸೀದಾಸ ಪ್ರಭು ಬಿನು ಸಮಜಿದೋ ಜಿಯ ಭಾಮಿನಿ ನಗರದ ಶೋಕ ಹಾಗೂ ನಿನ್ನ ಕಳಂಕ ಎರಡೂ ತೊಲಗುವಂತೆ ಏನಾದರೂ ಉಪಾಯ ಮಾಡು ಕುಲವನ್ನು ಕಾಪಾಡು ಕಾಡಿಗೆ ಹೋಗುತ್ತಿರುವ ಶ್ರೀರಾಮನನ್ನು ಬಲವಂತವಾಗಿ ಹಿಂದಕ್ಕೆ ಕರೆದುತ ಬೇರೇನೂ ಮಾಡಬೇಡ ಭಾನುವಿಲ್ಲದ ದಿನ ಪ್ರಾಣವಿಲ್ಲದ ಶರೀರ ಚಂದ್ರನಿಲ್ಲದ ರಾತ್ರಿಯಂತೆ ಶ್ರೀರಾಮನಿಲ್ಲದ ಅಯೋಧ್ಯೆಯು ಕಳಾಹೀನವಾದೀತು ಎಲೆ ಭಾಮಿನಿ ಈ ವಿಷಯವನ್ನು ಚೆನ್ನಾಗಿ ವಿಚಾರ ಮಾಡಿ ನೋಡು ಸಖಿನ್ನ ಸಿಖಾವನು ದೀನ್ಹ ಸುನತ ಮಧುನ ಪರಿಣಾಮ ಹಿತ ಕಚ್ಚುಕಾನನಕೀನ ಕುಟಿಲ ಪ್ರಬೋಧಿ ಕೂಬರಿ ಈ ಪ್ರಕಾರ ಆಕೆಯ ಸಖಿಯರು ಕೇಳಲು ಮಧುರವು ಪರಿಣಾಮದಲ್ಲಿ ಹಿತಕರವೂ ಆದ ಬುದ್ಧಿವಾದವನ್ನು ಹೇಳಿದರು ಆದರೆ ಕುಟಿಲ ಕುಬ್ಜ ಮಂಥರೆಯ ಬುದ್ಧಿವಾದದ ಮುಂದೆ ಕೈಕೇಯಿಯು ಇದಾವುದರ ಕಡೆಗೂ ಕಿವಿಯನ್ನೇ ಕೊಡಲಿಲ್ಲ ಉತರು ನದಿಯಿತು ಸಹರಿಸರೂಕಿ ಮೃಗಿನ್ ಹಚಿತವಜನು ಬಾಗಿ ಭೂಕಿ ವ್ಯಾಧಿ ಅಸಾಧಿ ಜಾನಿತಿನ್ ಹತ್ಯಾಗಿ चलिक हतमति मंद अभागे राजुक रत यह दैय बिगोई किने सी असजस कर ये न कोई यही विधि बिल सहि यही विधि बिल पही पुर नर नारी की कुचाली ही, ही कोटि कगारी जरही विषम जर ले उ कवनि राम बिनु जीवन आशा विपुल पियोग प्रजा अकुलानि जनु जल चरगन सुख तपानि अति विषाद बस लोग लोगायि गये मातु पही रामु गुसायि मुख प्रसन्न चित चौगुन चाहु मिठा सोचु जनिराखैरावु ದುಸ್ಸಹವಾದ ಕೋಪದಿಂದ ಕ್ರೌರ್ಯವನ್ನು ತಾಳಿದ ಕೈಕೇಯಿಯ ಕಣ್ಣುಗಳು ಕೆಂಪಾದವು ಅವಳು ಅವರಲ್ಲಿ ಏನನ್ನೂ ಮಾತನಾಡದೆ ಹಸಿದ ಕೆಣ್ಣು ಹುಲಿಯು ಹುಲ್ಲೆಯನ್ನು ನೋಡುವಂತೆ ತಿಟ್ಟಿಸಿ ನೋಡುತ್ತಿದ್ದಳು ಎಲ್ಲ ಸಖಿಯರು ಇದು ಮದ್ದಿಲ್ಲದ ರೋಗವೆಂದು ತಿಳಿದು ಅವಳನ್ನು ತೊರೆದು ಸದ್ದಿಲ್ಲದೆ ಹೊರಟರು ಇವಳು ಮಂದಮತಿ ಅಭಾಗಿನೀ ಎಂದು ನಿಂದಿಸುತ್ತಾ ಅವರೆಲ್ಲರೂ ಹೊರಟು ಹೋದರು ಕೈಕೇಯಿಗೆ ರಾಜ್ಯ ವೈಭವಗಳೆಲ್ಲವೂ ಎದ್ದರೂ ವಿಧಿಯು ಅದನ್ನು ದೂರ ಮಾಡಿತು ಅವಳು ಮಾಡಿದಂತಹ ದುಷ್ಕೃತ್ಯವನ್ನು ಇತರರು ಊಹಿಸಲು ಕೂಡ ಸಾಹಸ ಈ ವಿಧವಾಗಿ ನಗರದ ಸ್ತ್ರೀ ಪುರುಷರೆಲ್ಲರೂ ಪರಿತಪಿಸುತ್ತಿದ್ದರು ಕುತಂತ್ರಿಯಾದ ಕೈಕೇಯಿಯನ್ನು ಹಲವು ರೀತಿಯಿಂದ ಬೈಯುತ್ತಿದ್ದರು ಅಯೋಧ್ಯವಾಸಿಗಳು ವಿಷಮ ಜ್ವರದಲ್ಲಿ ಬೇಯುತ್ತಿದ್ದರು ನಿಟ್ಟುಸಿರು ಬಿಡುತ್ತಾ ಶ್ರೀರಾಮನಿಲ್ಲದೆ ಇಲ್ಲಿ ಬದುಕುವ ಆಸೆ ಯಾರಿಗಿದೆ ಎಂದು ಅಂದುಕೊಳ್ಳುತ್ತಿದ್ದರು ಉರಿ ಬಿಸಿಲಿಗೆ ನೀರು ಇಂಗಿ ಹೋದಾಗ ಅದರಲ್ಲಿದ್ದ ಜಲಚರಗಳು ಒದ್ದಾಡುವಂತೆ ರಾಮ ವಿಯೋಗದ ಅಶಂಕೆಯಿಂದ ಪ್ರಜೆಗಳೆಲ್ಲವೂ ವ್ಯಾಕುಲವಾಯಿತು ಎಲ್ಲ ಸ್ತ್ರೀ ಪುರುಷರು ವಿಷಾದ ವಿಖುಲರಾಗಿದ್ದರು ಇಷ್ಟರಲ್ಲಿ ಶ್ರೀರಾಮಚಂದ್ರನು ತಾಯಿ ಕೌಸಲ್ಯ ಬಳಿಗೆ ಹೋದನು ಅವಳ ವದನ ಪ್ರಸನ್ನವಾಗಿತ್ತು ಮನಸ್ಸಿನಲ್ಲಿ ಅಮಿತ ಉತ್ಸಾಹ ತುಂಬಿತ್ತು ಮಹಾರಾಜರು ಎಲ್ಲಾದರೂ ಉಳಿಸಿಕೊಂಡಾರೋ ಎಂಬ ಚಿಂತೆಯೂ ಹರಿಯಿತು ಅಂದರೆ ರಾಜ್ಯಾಭಿಷೇಕದ ವಾರ್ತೆಯನ್ನು ಕೇಳಿದಾಗ ಸೋದರರನ್ನು ಬಿಟ್ಟು ಹಿರಿಯವನಾದ ನನಗೆ ಪಟ್ಟಾಭಿಷೇಕ ಏಕೆ ಮಾಡುವರು ಎಂಬ ವಿಷಾದ ಶ್ರೀರಾಮನಿಗಾಗಿತ್ತು ಈಗ ಮಾತೆ ಕೈಕೇಯಮ್ಮನವರ ಆಜ್ಞೆ ತಂದೆಯವರ ಮೌನ ಸಮ್ಮತಿ ಪಡೆದು ಆ ಒಂದು ವಿಷಾದವು ಹೊರಟು ಹೋಯಿತು ನವಗಂದು ರಘುಬೀರ ಮನುರಾಜ ಅಲಾನ ಸಮಾನ ಚೂಟ ಜಾನಿ ಬನಗವನು ಸುನಿವು ಅನಂದು ಅಧಿಕಾನ ಶ್ರೀ ರಘುವೀರನ ಮನಸ್ಸು ಹೊಸದಾಗಿ ಹಿಡಿದ ಸಲಗದಂತಿತ್ತು ಪಟ್ಟಾಭಿಷೇಕವು ಆನೆಯನ್ನು ಕಟ್ಟಿಹಾಕುವ ಮುಳ್ಳಿರುವ ಸರಪಳಿಯಂತಿತ್ತು ಕಾಡಿಗೆ ಹೋಗಬೇಕು ಎಂಬುದನ್ನು ಕೇಳಿ ಬಂಧನದಿಂದ ಬಿಡುಗಡೆ ಹೊಂದಿದಂತೆ ಅವನ ಮನಸ್ಸು ಆನಂದಮಗ್ನವಾಯಿತು ಶ್ರೀರಾಮನಲ್ಲದೆ ಬೇರೆ ಯಾರ ಮನಸ್ಸಿನಲ್ಲಿ ಈ ರೀತಿಯಾದ ಭಾವ ಮೂಡಲು ಸಾಧ್ಯ ಶ್ರೀರಾಮಚಂದ್ರನು ಹುಟ್ಟಿರುವುದೇ ಲೋಕಹಿತಕ್ಕಾಗಿ ಆ ಲೋಕಹಿತವನ್ನು ಮಾಡಬೇಕೆಂದು ಬಯಸುವವರಿಗೆ ಅಧಿಕಾರ ಪದವಿ ಇದೆಲ್ಲವೂ ಚಿನ್ನದ ಸರಪಳಿಗಳಿದ್ದಂತೆ ಒಂದು ಬಾರಿ ಈ ಸರಪಳಿಯಿಂದ ಬಂಧಮುಕ್ತನಾದರೆ ಅವರಿಂದ ಲೋಕೋದ್ಧಾರದ ಅಪಾರ ಕಾರ್ಯಗಳು ನೆರವೇರಲಿವೆ ಹಾಗೆಯೇ ಭಗವಂತನಾದ ಶ್ರೀರಾಮನು ಈಗ ತನ್ನನ್ನು ಕಟ್ಟಿಹಾಕಲಿದ್ದ ಚಿನ್ನದ ಸರಪಳಿಯಿಂದ ಬಿಡುಗಡೆ ಹೊಂದಿ ಕಾಡಿಗೆ ಹೊರಡುವುದು ತನಗೆ ಶ್ರೇಯೋ ತನಗೆ ಶ್ರೇಯ ಉಂಟಾಗುವುದೆಂದು ಭಾವಿಸಿ ಅತ್ಯಂತ ಆನಂದದಿಂದಲೇ ತನ್ನ ತಾಯಿಯ ಕಡೆಗೆ ಸಾಗುತ್ತಿರುವನು ಆದರೆ ಲೋಕ ವಿಡಂಬನಾರ್ಥವಾಗಿ ತನ್ನ ಮುಖದಲ್ಲಿ ಗಂಭೀರ ಮುಖಮುದ್ರೆಯನ್ನು ಧರಿಸಿರುವನು ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ ಭಜಮನ हरणभवभयद ऋणं श्रीरामचन्द्रकृपालभजम हरणभवभयद ऋणं श्रीरुं श्रीरां श्रीरं श्रीरा श्रीरा श्रीरा